ಮಾನ್ಯ ಮೈಸೂರು ಸಂಸದರಾದಂತ ಪ್ರತಾಪ್ ಸಿಂಹ ಅವರೇ ನೀವು ಪತ್ರಕರ್ತರಾದಾಗ ಸ್ವಲ್ಪ ಓದ್ತಾ ಇದ್ರೇನ ಇವಾಗ ಓದೋದು ಬಿಟ್ಬಿಟ್ಟಿದ್ದೀರಾ ಅನ್ಸುತ್ತೆ ಮೊನ್ನೆ ಹೇಳಿಕೆ ಕೊಡ್ತಾರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅದು ಗೋಡನ್ ಇದ್ದಂಗಂತೆ ಇವರು ಸಂಸದರಿಗೆ ಏನಾಗಿದೆ ತಲೆಗೆಲೆ ಕೆಟ್ಟಿದೀಯಾ ಸಂಸದರೇ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ 1965 ರಲ್ಲಿ ಪಾರ್ಲಿಮೆಂಟ್ ಆಕ್ಟ್ ಪ್ರಕಾರ ಜನವರಿ 14ನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಐದು ಝೋನಲ್ ಆಫೀಸಸ್ ಇದೆ 25 ರೀಜನಲ್ ಆಫೀಸಸ್ ಇದೆ 170 ಡಿಸ್ಟ್ರಿಕ್ಟ್ ಆಫೀಸಸ್ ಇದೆ ಅದಕ್ಕೆ ಅವರ ಐಎಎಸ್ ಅಧಿಕಾರಿಗಳು ಇದಿರ್ತಾರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ವೆಬ್ಸೈಟ್ ಅಲ್ಲೇ ಬರೆದಿದ್ದಾರೆ ಶೇಕಡ 12 ರಿಂದ 15 ರಷ್ಟು ದೇಶದಲ್ಲಿ ಬೆಳೆಯುವ ಅಕ್ಕಿಯನ್ನು ಶೇಖರಣೆ ಮಾಡಿ ಶೇಕಡ 15 ರಿಂದ 20 ರಷ್ಟು ಗೋಧಿಯನ್ನು ಶೇಖರಣೆ ಮಾಡಿ ರಾಜ್ಯ ಸರ್ಕಾರಗಳಿಗೆ ಬಡವರಿಗೆ ತಲುಪಿಸೋದು ಅವರ ಜವಾಬ್ದಾರಿ ನಾವು ಅದೇ ರೀತಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಪತ್ರ ಬರೆದ್ರೆ ಅವರು ನಮಗೆ ಪತ್ರ ಬರೆದು ನಿಮಗೆ ಕೊಡ್ತೀವಿ ಅಮೌಂಟ್ ಕಟ್ಟಿ ಅಂತ ಕೇಳಿದ್ರು ಇದು ವಾಸ್ತವ ಇವರು ನೋಡಿದ್ರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಗೋಡನ್ ಅಂತೆ ಇಂಥವರೆಲ್ಲ ಸಂಸದರಾಗ್ತಾರಲ್ಲ ಸರ್ ಅದೇ ಬೇಜಾರಾಗೋದು ನನಗೆ ಸಿದ್ದರಾಮಯ್ಯ ಸಾಹೇಬರನ್ನ ಎಂ ಬಿ ಪಾಟೀಲ್ ಸಾಹೇಬರನ್ನ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ ಪ್ರತಾಪ್ ಸಿಂಹ ಅವರೇ ಬಾಯಿ ಮುಚ್ಕೊಂಡಿರಬೇಕು ನಮಗೂ ಬರುತ್ತೆ ಮಾತಾಡೋಕ್ಕೆ ನಿಮಗೆ ಮಾತಾಡಕ್ಕೆ ಬಂದರೆ ತಾಕತ್ತಿದ್ರೆ ಬನ್ನಿ ಬಹಿರಂಗ ಚರ್ಚೆಗೆ ಅದೇನೇನು ಮಾತಾಡ್ತೀರೋ ನಿಮ್ಮ ವೈಯಕ್ತಿಕ ವರ್ಚಸ್ಸಿನಲ್ಲಿ ನಿಮಗೆ ಗೆಲ್ಲಕ್ಕಾಗಿದೆಯನ್ರಿ ಮಾನ್ಯ ಪ್ರಧಾನಿಗಳ ಹೆಸರು ಹೇಳಿಕೊಂಡೆ ಎರಡು ಚುನಾವಣೆಯಲ್ಲಿ ಗೆದ್ದುಕೊಂಡ್ರಿ ನಿಮ್ಮ ವೈಯಕ್ತಿಕ ವರ್ಚಸ್ಸೇನು ನಿಮ್ಮ ಸಾಧನೆ ಏನು ನೀವು ಬಂದು ಹೇಳಿ ನಾನು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸಾಧನೆ ಏನು ಅಂತ ನಾನು ಮಾತಾಡ್ತೀನಿ ತಾಕತ್ತಿದ್ರೆ ಬನ್ನಿ ಬಹಿರಂಗ ಚರ್ಚೆಗೆ 40% ಕಮಿಷನ್ ತಗೊಂಡು ಬಿಲ್ಡಿಂಗ್ಲು ಬಂಗ್ಲೆಗಳು ಕಟ್ಕೊತಾ ಇದ್ರೆ ನಾವು ಬಡವ್ರಿಗೆ ಕೊಟ್ಟರೆ ತಪ್ಪಂಥದ್ದು ನೆನ್ನೆ ಬಿ ಜೆ ಪಿ ನಾಯಕರು ಪಾಪ ಏನೋ ಭಾಳ ಅವರ್ಯಾರು ಮನಿಸ್ವಾಮಿನ ಯಾರು ಕೋಲಾರ ಎಂ ಪಿ ಮನಿಸ್ವಾಮಿನ ನಾನು ಮನಿಸ್ವಾಮಿ ಅನ್ಕೊಂಡೆ ಯಾಕೆಂದರೆ ಅವ್ರ ಹೆಸರು ಕೋಲಾರ ಅವ್ರಿಗೆ ಗೊತ್ತಿಲ್ಲ ನನಗೆ ಹೆಂಗೆ ಗೊತ್ತಾಗುತ್ತೆ ಹೇಳಿ ಚಿಂತಾಮಣಿ ಪ್ರಭಾವಿ ನಾಯಕರು ಕೋಲಾರದ ಪ್ರಭಾವಿ ನಾಯಕರು ಮನಸ್ಸು ಮಾಡಲಿಲ್ಲ ಆದರೆ ಅವ್ರ ಮನಿಸ್ವಾಮಿಯವರು ಎಲ್ಲಿ ಗೆಲ್ಲೋರು ಅವ್ರು ಒಂಥರ ಚೈಲ್ಡ್ ಆರ್ಟಿಸ್ಟು ಸರ್ ನನಗೆ ಭಾಳ ಬೇಜಾರಾಗುತ್ತೆ ಒಂದು ಎಂ ಪಿ ಹೆಂಗಿರಬೇಕು ಚೈಲ್ಡ್ ಆರ್ಟಿಸ್ಟ್ ಥರ ಆಡ್ತಾರೆ ನನಗೆ ಮತ್ತೆ ಒಂದು ಡೈಲಾಗ್ ಹೇಳಿದ್ರು ಅವರು ಮುಂದ್ರುಂದಿ ಮುಸಲ್ ಒಂದು ಪಂಡಗ ಅಂತ ಮುನ್ಸಮ್ಮಣ್ಣ ನನಗೆ 5 ವರ್ಷಕ್ಕಿರೋದು ಪಂಡಗ ನಿಮಗೆ ಮುಂದಿನ ವರ್ಷನೇ ಇದೆ ಪಂಡಗ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ಇದೆ ಅಂತ ನಿಮಗೂ ಗೊತ್ತು ನನಗೂ ಗೊತ್ತು ಕರ್ನಾಟಕಕ್ಕೆ ಗೊತ್ತು ಎಲ್ಲಿ ಭ್ರಷ್ಟಾಚಾರ ನಡೀತಿದೆ ಖಾತೆ ವಿಚಾರದಲ್ಲಿ ನಡೀತಿದೆ ಸೊ ಈಗ ಖಾತೆ ವಿಚಾರನ ಕ್ಲೀನ್ ಮಾಡಬೇಕು ಬಟ್ ಪಾಪ ಈ ಟಪಾಲ್ ಸೆಕ್ಷನಲ್ಲಿ ಹೋಗಿ ಒಂದು ಅರ್ಜಿ ಕೊಟ್ಟರೆ ಇವ್ರು ಅದಿಲ್ಲ ಇದಿಲ್ಲ ಅಂತ ಒಂದು 20 ಸಲ ಸುತ್ತಿಸ್ತಾರೆ ಪಾಪ ಜನಸಾಮಾನ್ಯರಿಗೆ ಏನಾಗುತ್ತೆ ಈ ಟಾರ್ಚರ್ ತಡ್ಕೊಳಕ್ಕಾಗದೆ ಅದು ಎಷ್ಟೋ ಒಂದಷ್ಟು ಕೊಟ್ಟು ಕೆಲಸ ಮಾಡಿಸ್ಕೊಳಕ್ಕೆ ಹೋಗ್ತಾರೆ ಇದಕ್ಕೆ ಒಂದಷ್ಟು ಜನ ಸೂತ್ರಧಾರರಿದ್ದಾರೆ ಅವ್ರನ್ನೆಲ್ಲ ಕಡಿವಾಣ ಹಾಕ್ತಿದ್ದೀವಿ ಸರ್ ಕೂಲಿ ಕೆಲಸ ಮಾಡೋರು ಬಡವರು ಈಗ 40-50 ಸಾವಿರ ಕಿತ್ಕೊಂಡ್ರೆ ಹೆಂಗೆ ಸರ್ ಅವ್ರ ಜೀವನದಲ್ಲಿ ಮೇಲೆ ಬರೋದು ಹೆಂಗೆ ಸೊ ಆ ಕಾರಣಕ್ಕೆ ಈಗ ಖಾತೆನ ನಾನೇ ಮಾಡಿಸಿ ಮನೆ ಮನೆಗೆ ಹೋಗಿ ನಾನೇ ಕೊಡ್ತಿದ್ದೀನಿ ಮತ್ತು ಆ ಖಾತೆ ಸೆಕ್ಷನಲ್ಲಿ ಇರೋರನ್ನೆಲ್ಲ ನಿನ್ನೆ ವರ್ಗಾವಣೆ ಮಾಡಿಸಿದ್ರಿ